ಕ್ಲಿಫೋರ್ಡ್ ಹಾಲ್ನಲ್ಲಿ ಟೆನ್ಷನಾಗಿ ವೆಯ್ಟ್ ಮಾಡ್ತಾ ಇದ್ದ. ಅವನು ಇಂಟರ್ವ್ಯೂನ ಎದುರಿಸೋಕೆ ತಯಾರಾಗಿದ್ದ. ಅವನ ಪಕ್ಕದಲ್ಲಿ ಕೂತಿದ್ದ ಟ್ರೇಸಿ ಪರಿಸ್ಥಿತಿ ಕೂಡ ಹೀಗೇನೆ. ಇಬ್ಬರು ಓದು ಮುಗಿಸಿ ಕೆಲಸಕ್ಕೋಸ್ಕರ ಅಲಿತಾ ಇದ್ರು. ಈಗ ಎಲ್ಲರೂ ಲಂಚ್ ಮುಗಿಸ್ಕೊಂಡು ಪುನಃ ಬನ್ನಿ ಅಂತ ಹೇಳಿ ಅನೌನ್ಸ್ಮೆಂಟ್ ಬಂತು. ಟೆನ್ಷನ್ನಲ್ಲಿ ಇದ್ದ ಟ್ರೇಸಿಗೆ ಕ್ಯಾಂಟೀನ್ಗೆ ಬಂದರೂ ಏನು ತಿನ್ನಕ್ಕಾಗದೆ ಹಾಗೇನೆ ಕೂತಿದ್ಲು. ನಿಮಗೆ ಅಭ್ಯಂತರ ಇಲ್ಲ ಅಂದ್ರೆ ನನ್ನ ಜೊತೆ ಲಂಚ್ ಮಾಡ್ತೀರಾ? ನೋ ಥ್ಯಾಂಕ್ಸ್. ಇಷ್ಟಕ್ಕೂ ನೀವ್ಯಾರು? ಹೋ ಕ್ಷಮಿಸಿ, ನನ್ನ ಹೆಸರು ಕ್ಲಿಫರ್ಡ್. ನಿಮ್ ತರನೇ ಇಂಟರ್ವ್ಯೂಗೆ ಬಂದಿದ್ದೀನಿ. ನೀವು ಟೆನ್ಷನ್ ಅಲ್ಲಿದ್ದೀರಾ ಅಂತ ನಿಮಗೂ ಸೇರಿಸಿ ಲಂಚ್ ತಂದಿದೆ. ಆದ್ರೆ ನನ್ಗಿವಾಗ ತಿನ್ಬೇಕನ್ನಿಸ್ತಾ ಇಲ್ಲ. ಈ ಇಂಟರ್ವ್ಯೂ ಸಂಜೆ ತನಕ ಎಳೆದು ಬಿಡುತ್ತೆ. ನೀವು ಏನು ತಿನ್ನದೆ ಟಯರ್ಡ್ ಆಗ್ಬಿಟ್ರೆ ಇಂಟರ್ವ್ಯೂದಲ್ಲಿ ಉತ್ತರ ಹೇಗೆ ಹೇಳ್ತೀರಾ? ಆದ್ರೂ ಬೇಡಾರಿ, ಆಚೆ ಮಾಡೋ ಫುಡ್ ಅಷ್ಟು ಟೇಸ್ಟ್ ಆಗಿರಲ್ಲ. ಈ ಹೊಸ ಗೆಳೆಯನಿಗೋಸ್ಕರ ಆದ್ರೂ ಸ್ವಲ್ಪ ತಿನ್ರಿ. ನಿಮ್ಗೆ ಗೊತ್ತಾ, ನಮಗೆ ಇಷ್ಟವಾದವ್ರ ಜೊತೆ ನಾವು ಕೂತ್ಕೊಂಡು ತಿಂದ್ರೆ ಎಂತ ಊಟನೂ ತುಂಬಾ ರುಚಿಯಾಗಿರುತ್ತೆ. ಕೊನೆಗೂ ಟ್ರೇಸಿ ಒಪ್ಕೋತಾಳೆ ಕ್ಲಿಫೋರ್ಡ್ನ ಈ ಒಳ್ಳೆಯ ಮನಸ್ಸಿಗೆ. ಅವಳು ಮನಸ್ಸಿನಲ್ಲೇ ಇಷ್ಟಪಡ್ತಾಳೆ. ಹೀಗೆ ಇವರಿಬ್ಬರ ಗೆಳೆತನ ದಿನೇ ದಿನೇ ಬೆಳೀತಾನೆ ಹೋಯ್ತು. ಒಬ್ಬರಿಗೊಬ್ಬರು ಬಿಟ್ಟು ಕೊಡಕ್ಕೆ ಆಗಲ್ಲ ಅನ್ನೋ ಗೆಳೆತನ ಅವರಲ್ಲಿತ್ತು. ಆದ್ರೆ ಕ್ಲಿಫೋರ್ಡ್ಗೆ ಈ ಸ್ನೇಹ ಪ್ರೀತಿಗೆ ಬದಲಾಗೋದಕ್ಕೆ ತುಂಬಾ ದಿವಸ ಆಗ್ಲಿಲ್ಲ. ಒಂದು ದಿವಸ ಕ್ಲಿಫೋರ್ಡ್ ತನ್ನ ಮನಸ್ಸಲ್ಲಿರೋ ಪ್ರೇಮನ ಟ್ರೇಸಿಗೆ ಹೇಳಲೇಬೇಕು ಅಂತ ಧೈರ್ಯ ಮಾಡಿ ಅವಳನ್ನ ಪಾರ್ಕಿಗೆ ಕರೆಸಿದ್ದ. ಟ್ರೇಸಿ, ನಿನಗೆ ಒಂದು ವಿಷಯ ಹೇಳಬೇಕು ಅಂತ ಅನ್ಕೊಂಡಿದ್ದೀನಿ. ಯಾವಾಗ್ಲೂ ಇಲ್ದಿರೋದು ಇವತ್ತೇನ್ ಪರ್ಮಿಷನ್ ಕೇಳ್ತಿದ್ಯಾ? ನಾನು ನಿನ್ನನ್ನ ಪ್ರೀತಿಸ್ತಿದ್ದೀನಿ, ನಿನ್ನನ್ನ ಮದುವೆ ಆಗಬೇಕಂತನೂ ಆಸೆ ಪಟ್ಟಿದ್ದೀನಿ. ನಾವಿಬ್ರು ಒಳ್ಳೆ ಸ್ನೇಹಿತರಲ್ವಾ? ಸಡನ್ ಆಗಿ ಇದೇನು? ನಿನ್ನ ಜೊತೆನೆ ಇರಬೇಕು ಅಂತ ಆಸೆಯಲ್ಲೇ ನಿನ್ನ ಮೇಲೆ ಪ್ರೀತಿ ಹುಟ್ಟಿತು. ನಿನ್ನ ಡಿಸಿಷನ್ ಈಗಲೇ ಹೇಳಬೇಕು ಅಂತ ನಾನು ಕೇಳ್ತಿಲ್ಲ ಟ್ರೇಸಿ. ನಾಳೆ ಈ ಪಾರ್ಕಲ್ಲಿ ಒಂದು ಲಂಚ್ ಬಾಕ್ಸ್ ಇದೇ ಬೆಂಚ್ ಮೇಲೆ ನಿನಗೋಸ್ಕರ ಕಾಯ್ತಾ ಇರುತ್ತೆ. ನೀನು ಬಂದು ಈ ಲಂಚ್ನ ನನ್ನ ಜೊತೆ ಶೇರ್ ಮಾಡಿಕೊಂಡ್ರೆ ನಿನಗೂ ಇಷ್ಟ ಅಂತ ನಾನು ಒಪ್ಕೋತೀನಿ. ಇಲ್ಲ ಅಂದರೆ ನಿನ್ನನ್ನು ನಾನು ಯಾವತ್ತೂ ಡಿಸ್ಟರ್ಬ್ ಮಾಡಲ್ಲ. ಆ ಮಾತಿಂದ ಟ್ರೇಸಿ ಯೋಚನೆ ಮಾಡ್ತಾಳೆ. ಕ್ಲಿಫೋರ್ಡ್ ಅಲ್ಲಿಂದ ಹೊರಡ್ತಾನೆ. ಬೆಳಗಾಗುತ್ತೆ. ಕ್ಲಿಫೋರ್ಡ್ ಟ್ರೇಸಿಗೋಸ್ಕರ ಕೆಲವು ತಿಂಡಿಗಳನ್ನು ಮಾಡಿ ಅದೇ ಪಾರ್ಕಿಗೆ ಬಂದು ಅವಳಿಗಾಗಿ ಕಾಯ್ತಾನೆ. ಅಲ್ಲಿಗೆ ಟ್ರೇಸಿ ಬರ್ತಾಳೆ. ಕ್ಲಿಫೋರ್ಡಿನ ಲಂಚ್ ಬಾಕ್ಸ್ ತಗೊಂಡು ಅವಳು ಅದನ್ನ ಟೇಸ್ಟ್ ಮಾಡಿ ಅವನ ಪ್ರೀತಿನ ಒಪ್ಪಿಕೊತಾಳೆ. ಆದ್ರೆ ಈಗ ಟ್ರೇಸಿ ತನ್ನ ಲವರ್ ಆದ ಕ್ಲಿಫೋರ್ಡ್ಗೆ ಪ್ರಶ್ನೆ ಕೇಳ್ತಾಳೆ. ಪ್ರೀತಿ ತಿಳ್ಸಕ್ಕೆ ತುಂಬಾ ಕಾನ್ಸೆಪ್ಟ್ಸ್ ಇದೆ ಅಲ್ವಾ? ಈ ಲಂಚ್ ಬಾಕ್ಸ್ ಕಾನ್ಸೆಪ್ಟ್ ಏನು? ನಮಗೆ ಇಷ್ಟ ಆಗಿರೋರ ಜೊತೆ ನಾವು ಊಟ ಮಾಡಿದ್ರೆ ಅದಿನ್ನೂ ರುಚಿಯಾಗಿರುತ್ತೆ ಗೊತ್ತಾ? ನಮ್ಮ ಪರಿಚಯ ಆಗಿದ್ದ ದಿನಾನೇ ನಾನು ಇದನ್ನ ಹೇಳದ್ನಲ್ಲ. ನಮ್ಮ ಪ್ರೇಮನೂ ಅಷ್ಟೇ ಚೆನ್ನಾಗಿರಬೇಕು ಅಂತಾನೆ ನಿನ್ನನ್ನ ನಾನು ಲಂಚ್ಗೆ ಕರೆದಿದ್ದು. ಟ್ರೇಸಿ ಸಂತೋಷವಾಗ್ತಾಳೆ. ನಂತರ ಇವರು ಮದುವೆ ಆಗಿ ಹೊಸ ಜೀವನನ ಪ್ರಾರಂಭಿಸ್ತಾರೆ. ಮದುವೆ ಆದ್ಮೇಲೆ ಮೊದಲನೇ ದಿವಸ ಕ್ಲಿಫೋರ್ಡ್ ಆಫೀಸ್ಗೆ ಹೋದಾಗ ಟ್ರೇಸಿ ಪ್ರೀತಿಯಿಂದ ಸ್ಯಾಂಡ್ವಿಚ್ ಮಾಡಿ ಲಂಚ್ ಬಾಕ್ಸ್ ಕಟ್ಟಿಕೊಟ್ಲು. ಕ್ಲಿಫೋರ್ಡ್ ಬಾಕ್ಸ್ ತಗೊಂಡು ಆಫೀಸ್ಗೆ ಹೊರಟ. ಲಂಚ್ ಟೈಮ್ ಆದಾಗ ಕ್ಲಿಫೋರ್ಡ್ ಆ ಬಾಕ್ಸ್ನ ಓಪನ್ ಮಾಡಿ ನೋಡಿದಾಗ ಶಾಕ್ ಆದ. ಆಗಲೇ ಆ ಲಂಚ್ ಬಾಕ್ಸಲ್ಲಿ ಯಾರೋ ಸ್ಯಾಂಡ್ವಿಚ್ನ ಒಂಚೂರು ತಿಂದ್ಬಿಟ್ಟಿದ್ದಾರೆ. ಕ್ಲಿಫೋರ್ಡ್ಗೆ ಕೋಪ ಬಂತು. ನನ್ನ ಬಾಕ್ಸಲ್ಲಿದ್ದ ಲಂಚನ್ನ ಯಾರು ತಿಂದ್ರು ಅಂತ ಕೂಗಾಡ್ದ. ಆದರೆ ಹೆಂಡತಿ ಪ್ರೀತಿಯಿಂದ ಮಾಡಿಕೊಟ್ಲು ಅಂತ ಆ ಸ್ಯಾಂಡ್ವಿಚ್ನ ಬಿಸಾಕದೆ ಪೂರ್ತಿ ತಿಂದ್ಬಿಟ್ಟ. ಆ ಸ್ಯಾಂಡ್ವಿಚ್ ಅವನಿಗೆ ತುಂಬಾ ರುಚಿಯಾಗಿದೆ ಅನ್ನಿಸ್ತು. ಆದರೂ ಅದನ್ನ ಚೂರು ತಿಂದಿರೋರ ಮೇಲೆ ಕ್ಲಿಫೋರ್ಡ್ಗೆ ತುಂಬಾ ಕೋಪ ಬಂತು. ಸಂಜೆ ಆದಾಗ ಕ್ಲಿಫೋರ್ಡ್ ಮನೆಗೆ ಹೊರಟ. ಇವತ್ತು ಆಫೀಸ್ ಎಲ್ಲ ಹೆಂಗ್ ನಡೀತು? ಲಂಚ್ ಪೂರ್ತಿಯಾಗಿ ತಿನ್ಬಿಟ್ರ? ಪೂರ್ತಿ ತಿನ್ನಕಾಗ್ಲಿಲ್ಲ. ನಮ್ಮ ಆಫೀಸ್ ನಲ್ಲಿ ಯಾರೋ ಒಂಚೂರು ನನ್ನ ಸ್ಯಾಂಡ್ವಿಚ್ ನ ತಿಂದಿದ್ದಾರೆ. ಹೌದಾ? ಮಿಕ್ಕಿರೋದ್ ನೀನ್ ತಿಂದ್ಯಾ ಇಲ್ಲ ಬಿಸಾಕ್ಬಿಟ್ಟ್ಯಾ? ನಾನ್ಯಾಕ್ ಬಿಸಾಕ್ಲಿ? ಮಾಡ್ಕೊಟ್ಟೋಳು ನೀನ್ತಾನೆ, ಪ್ರೀತಿಯಿಂದ ಮಾಡ್ಕೊಟ್ಟಿರ್ತೀಯ, ನಾನು ಇಷ್ಟಪಟ್ಟು ತಿಂದೆ. ಯಾಕೆ ಹಾಗೆ ನಗ್ತಾ ಇದೀಯಾ? ಏ ಕಳ್ಳಿ, ಏನ್ ವಿಷಯ? ನಿಮ್ ಲಂಚ್ ಬಾಕ್ಸ್ ಅಲ್ಲಿ ಸ್ಯಾಂಡ್ವಿಚ್ ಕಚ್ಚಿಬಿಟ್ಟಿಟ್ಟಿದ್ದು ನಾನೇ. ನೀನಾ? ಯಾಕೆ?
ನೀವೇ ಅಲ್ವಾರಿ ಹೇಳಿದ್ದು, ನಮ್ಗೆ ಯಾರು ಇಷ್ಟ ಆಗ್ತಾರೋ ಅವ್ರ ಜೊತೆ ಊಟ ಹಂಚ್ಕೊಂಡು ತಿಂದ್ರೆ ಅದು ಇನ್ನೂ ತುಂಬಾ ರುಚಿಯಾಗಿರುತ್ತೆ ಅಂದ್ರಲ್ವಾ. ಬ್ರೇಕ್ಫಾಸ್ಟ್ ಮತ್ತೆ ಡಿನ್ನರ್ ಏನೋ ನಾವಿಬ್ರು ಸೇರೆ ತಿಂತೀವಿ, ಆದ್ರೆ ಲಂಚ್ಗೆ ನೀವಿರಲ್ಲ, ಆಫೀಸ್ ಅಲ್ಲಿ ಇರ್ತಿರಲ್ವಾ. ನಾವಿಬ್ರು ಒಟ್ಟಿಗೆ ಇರದೇ ಇರೋ ಸಮಯದಲ್ಲೂ ಸಹ ನಾವು ಕಲಿತು ಊಟ ಮಾಡೋ ಫೀಲಿಂಗ್ ನಿಮ್ಗೆ ಬರ್ಬೇಕಂತ ಹಂಗ್ ಮಾಡಿದೆ. ಹೌದಾ, ನಾನು ತುಂಬಾ ಅದೃಷ್ಟವಂತ ಟ್ರೇಸಿ. ನನಗೆ ಇನ್ನೊಂದು ಕೋರಿಕೆ ಇದೆ. ಏನು? ಹೆಂಡತಿಯನ್ನ ಹತ್ರ ಎಳೆಯುತ್ತಾ, ಯಾವಾಗ್ಲೂ ನನಗೆ ನಿನ್ನ ಎಂಜಲಿನ ಊಟನೇ ಬೇಕು. ಇನ್ಮೇಲೆ ಏನಿಟ್ರು ನಿನ್ ಮೊದಲು ಟೇಸ್ಟ್ ಮಾಡಿದ್ಮೇಲೆ ನನಗಿಡಬೇಕು. ಖಂಡಿತ ಡಿಯರ್, ಇನ್ಮೇಲೆ ನಿಮ್ ಲಂಚ್ ಬಾಕ್ಸ್ ಅಲ್ಲಿ ನಾನ್ ತಿಂದಿಟ್ಟಿರೋ ಊಟನೇ ಇರುತ್ತೆ. ಕಟ್ ಮಾಡಿದ್ಮೇಲೆ, ಕ್ಲಿಫೋರ್ಡ್ ಟ್ರೇಸಿ ಮದುವೆಯಾಗಿ ಈಗ 45 ವರ್ಷ ಮುಗಿದಿದೆ. ಟ್ರೇಸಿ ಇವತ್ತಿಗೂ ತನ್ನ ಗಂಡನಿಗೆ ಎಂಜಲಿನ ಊಟನೇ ಕಟ್ಟಿಕೊಡ್ತಿದ್ಲು. ಆದ್ರೆ ಒಂದಿವಸ ಕ್ಲಿಫೋರ್ಡ್ ಆಫೀಸ್ಗೆ ಹೋಗ್ತಿದ್ದಾಗ ಅವನಿಗೆ ರೋಡ್ ಅಲ್ಲಿ ಅಪಘಾತ ಆಗಿ ತುಂಬಾ ಗಾಯ ಆಗುತ್ತೆ. ಡಾಕ್ಟರ್ಗಳು ಇವರು ಬದುಕೋದು ಕಷ್ಟ ಅಂದ್ಬಿಟ್ರು. ಕ್ಲಿಫೋರ್ಡ್ ಈಗ ಕೋಮಾದಲ್ಲಿದ್ದಾನೆ. ಮಗ ಅಮ್ಮನಿಗೆ ಈ ವಿಷಯ ಹೇಳದೆ 5 ದಿವಸ ಮುಚ್ಚಿಟ್ಟಿದ್ದ. ಅಪ್ಪ ಟೂರ್ಗೆ ಹೋಗಿದ್ದಾರೆ ಅಂತ ಸುಳ್ಳು ಹೇಳ್ತಾ ಬರ್ತಿದ್ದ. ಆದ್ರೆ ಒಂದಿವಸ ಟ್ರೇಸಿಗೆ ಅನುಮಾನ ಬಂತು. ಅವಳು ಮಗನನ್ನ ಗದರಿಸಿ ಕೇಳಿದ ಮೇಲೆ ಗೊತ್ತಾಗಿದ್ದು ತನ್ನ ಗಂಡ ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲ್ನಲ್ಲಿ ಇದ್ದಾರೆ ಅಂತ. ತಕ್ಷಣವೇ ಟ್ರೇಸಿ ಹಾಸ್ಪಿಟಲ್ಗೆ ಓಡಿ ಹೋದಳು. ಆವಾಗ ಕ್ಲಿಫೋರ್ಡ್ಗೆ ಆಕ್ಸಿಡೆಂಟ್ ಆಗಿ 1 ವಾರ ದಾಟಿತ್ತು. ಕ್ಲಿಫೋರ್ಡ್ ಜೀವಂತವಾಗಿಯೂ ಇದ್ದ ಮತ್ತೆ ಕೋಮಾದಿಂದಲೂ ಆಚೆ ಬಂದಿದ್ದ. ಆದ್ರೆ ಅವನಿಗೆ ಮಾತಾಡಕ್ಕಾಗ್ತಿರ್ಲಿಲ್ಲ, ಏನು ತಿನ್ನಕ್ಕೂ ಆಗ್ತಿರ್ಲಿಲ್ಲ ಅವನಿಗೆ. ಟ್ರೇಸಿ ತನ್ನ ಗಂಡನನ್ನು ಆ ಪರಿಸ್ಥಿತಿಯಲ್ಲಿ ನೋಡಿ ಜೋರಾಗಿ ಅತ್ತುಬಿಟ್ಲು. ನರ್ಸ್ ಅವಳ ಗಂಡನಿಗೆ ಔಷಧಿ ಕೊಡ್ತಾ ಇದ್ಲು, ಆದ್ರೂ ಅವನಿಂದ ಅದನ್ನ ನುಂಗಕ್ಕೆ ಆಗ್ತಿರ್ಲಿಲ್ಲ. ತಕ್ಷಣವೇ ಟ್ರೇಸಿ ಹೊರಗಡೆ ಹೋಗಿ ಒಂದು ಬಿಸ್ಕೆಟ್ ಅನ್ನು ತಗೊಂಡು ಅವಳು ಸ್ವಲ್ಪ ಕಚ್ಚಿ ನಂತರ ಗಂಡನಿಗೆ ತಂದುಕೊಟ್ಟಳು. ಟ್ರೇಸಿನ ನರ್ಸು ಬೈದ್ಲು, ಅವ್ರಿಗೆ ರೊಟ್ಟಿ ಯಾಕೆ ತಂದಿದ್ದೀರಾ, ಅವ್ರೀಗ ತಿನ್ನಕ್ಕಾಗಲ್ಲ. ಇಲ್ಲ, ಅವ್ರಿಗೆ ಇದೇ ತಿನ್ನಕ್ಕಾಗೋದು. ಇಲ್ಲ, ನಿಮ್ ಹಸ್ಬೆಂಡ್ ಜ್ಯೂಸ್ ಸಹ ಕುಡಿಯಕ್ ಆಗ್ತಾ ಇಲ್ಲ. ಕ್ಲಿಫೋರ್ಡ್ ಆ ಬಿಸ್ಕೆಟ್ ನ ಚೂರ್ ಚೂರಾಗಿ ತಿನ್ನಕ್ಕೆ ಶುರು ಮಾಡ್ತಾನೆ. ಪಕ್ಕದಲ್ಲಿದ್ದ ಹೆಂಡತಿನ ಪ್ರೀತಿಯಿಂದ ನೋಡಿ ಕ್ಲಿಫೋರ್ಡ್ ಆ ಬಿಸ್ಕೆಟ್ ನ ಪೂರ್ತಿ ತಿಂತಾನೆ. ನೀನು ಇರೋ ತನಕ ನನಗೆ ಏನು ಆಗಲ್ಲ ಅನ್ನೋ ಒಂದು ಸಣ್ಣ ನಗುವಿನಿಂದ ಹೆಂಡತಿನ ನೋಡ್ತಾನೆ. ಇದನ್ನೆಲ್ಲ ನೋಡ್ತಾ ಇದ್ದ ಡಾಕ್ಟರ್ಗಳಿಗೆ ಇದು ಮೆಡಿಕಲ್ ಮಿರಾಕಲ್ ಅಂತಾನೆ ಅನ್ಕೋತಿದ್ರು. ಆದ್ರೆ ಆ ಮಿರಾಕಲ್ ಎಲ್ಲ ಟ್ರೇಸಿ ಅವಳು ಎಂಜಲ್ ಮಾಡಿದ ಬಿಸ್ಕೆಟ್ ಅಲ್ಲೇ ಇದ್ದಿದ್ದು. ಇದೇನೇ ಗಂಡ ಹೆಂಡತಿಯ ಅನುಬಂಧ. ಈಗ ನೀತಿ, ಇದೇ ಗಂಡ ಹೆಂಡತಿಯರ ಮಧ್ಯ ಇರುವ ಪ್ರೀತಿ ಅನುಬಂಧ, ಒಬ್ಬರಿಗೊಬ್ಬರು ಅರ್ಥ ಮಾಡ್ಕೊಳ್ಳೋದು ಅನ್ನೋದು ಇದೆ. ಗಂಡ ಹೆಂಡತಿ ಅಂದ್ರೆ ಬರೀ ಜಗಳ ಅಂತಾನೆ ತಿಳ್ಕೊಂಡಿರೋರು, ಆದ್ರೆ ಪ್ರೀತಿಗಿಂತಲೂ ಹೆಚ್ಚಾಗಿರುವುದು ಬಾಂಧವ್ಯತೆ, ಅದು ಯಾವತ್ತೂ ನೆಲೆ ನಿಲ್ಲುತ್ತೆ. ಹೀಗೆ ಪ್ರೇಮ, ಬಾಂಧವ್ಯ, ಗೌರವ ಮೂರು ಇದ್ದಲ್ಲಿ ಸಂಸಾರ ಸುಖವಾಗಿ ಸಾಗತ್ತೆ. ಚೆನ್ನಾಗಿತ್ತಲ್ಲ ಈ ಎಂಜಲಿನ ಲಂಚ್ ಬಾಕ್ಸಿನ ಪ್ರೇಮ ಕಥೆ.